ಚಾಮರಾಜನಗರ ಜಿಲ್ಲೆಯ ಹನೂರು ವಿಧಾನಸಭಾ ಕ್ಷೇತ್ರದ ಹಿಂದಿನ ಶಾಸಕರು ಶಾಸನಸಭೆಯಲ್ಲಿ ಅದೆಷ್ಟು ಗಂಭೀರವಾದ ಸಮಸ್ಯೆಗಳನ್ನು ಚರ್ಚಿಸಿದರೂ ಅದಂತೂ ಇನ್ನೂ ಅನುಮಾನದಲ್ಲೇ ಇದೆ. ಆದರೆ ಹನೂರು ಕ್ಷೇತ್ರದ ನೂತನ JDS ಪಕ್ಷದ ಶಾಸಕ MR ಮಂಜುನಾಥ್ ಮೊದಲ ಶಾಸನಸಭೆಯಲ್ಲಿ ಕ್ಷೇತ್ರದ ಗಂಭೀರ ವಿಷಯಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ನಾನು ಜನಪರವಾದ ಆಶೋತ್ತರಗಳಿಗೆ ಸ್ಪಂದಿಸುವ ಶಾಸಕನೆಂದು ಸಾಬೀತುಪಡಿಸಿದ್ದಾರೆ. ತಮಗೆ ಸಿಕ್ಕ ಚೂರು ಅವಕಾಶದಲ್ಲೇ ಕ್ಷೇತ್ರದ ದೇವಾಲಯಗಳು, ಅದರ ವಿಶೇಷಗಳು, ಅರಣ್ಯ ಪ್ರದೇಶ, ಭರಚುಕ್ಕಿ ಜಲಪಾತ, ಕಾಡು ಪ್ರಾಣಿಗಳಿಂದಾಗುವ ಅನಾಹುತ, ಅದಕ್ಕೆ ರಕ್ಷಣೆ ಹೇಗೆ ಮಾಡಬೇಕೆಂಬ ಪರಿಹಾರ ಎಲ್ಲವನ್ನ ಸಮರ್ಥವಾಗಿ ವಿವರಿಸಿದ್ದಾರೆ. ವಿಧಾನಸಭೆಯಲ್ಲಿನ ಅವರ ಮಾತುಗಳು ಮೊದಲ ಸಾರಿ ಸದನ ಪ್ರವೇಶ ಮಾಡಿರುವವರಿಗೂ ಸ್ಫೂರ್ತಿದಾಯಕವಾಗಿದೆ. ಸದನದೊಳಗಿನ ಹಿರಿಯರು ಪರವಾಗಿಲ್ಲವೆಂದು ಸಮಾಧಾನ ಪಡುವ ರೀತಿಯಲ್ಲಿದೆ. ಅತಿ ಮುಖ್ಯವಾಗಿ ಶಿಕ್ಷಣ, ರಸ್ತೆ, ವಿದ್ಯುತ್ ರೀತಿಯ ಮೂಲಭೂತ ಸವಲತ್ತಿಗಾಗಿ ಅತಿ ಹೆಚ್ಚು ಅನುದಾನ ಯಾಕೆ ಹನೂರು ಕ್ಷೇತ್ರಕ್ಕೆ ಮೀಸಲಿರಿಸಬೇಕೆಂದು ಮಂಜುನಾಥ್ ವಿವರಿಸಿದ ರೀತಿ ಸೊಗಸಾಗಿದೆ. ಅಧ್ಯಕ್ಷ, ಇವತ್ತು ನಮ್ಮ ಕ್ಷೇತ್ರ ಭೌಗೋಳಿಕವಾಗಿ ಭಾಳ ಒಂದು ದೊಡ್ಡ ಕ್ಷೇತ್ರ. ಇವತ್ತು ನಾನು ಹೇಳೋದಾದರೆ ಅಂಕಿಅಂಶದ ಪ್ರಕಾರವಾಗಿ ಹಳಿಯಾಳ ಕ್ಷೇತ್ರ 600,000 acres ಬರುತ್ತೆ, 680,000 acres ಬರುತ್ತೆ. ವಿರಾಜಪೇಟೆ 669,000 ಬರುತ್ತೆ. ಹನೂರು ಕ್ಷೇತ್ರ 6.5 lakh acres ಬರುತ್ತೆ. ಈ ಒಂದು ಅನುಗುಣವಾಗಿ ಅದೇ ರೀತಿ 500,000 ಕಡಿಮೆ 4 ಕ್ಷೇತ್ರ ಬರುತ್ತೆ. 400,000 ಕಡಿಮೆ ಬರ್ತಕ್ಕಂಥದ್ದು ಮತ್ತು 300,000 ಬರ್ತಕ್ಕಂಥ 10, ಇದೇ ರೀತಿ 300,000 ಮೇಲೆ 43, 200,000 ಮೇಲೆ ಬರ್ತಕ್ಕಂಥದ್ದು. ಇಲ್ಲಿ ನಾನು ಗಮನ ಸೆಳೆಯುವಂಥದ್ದು ಏನಕ್ಕೆ ಅಂದರೆ, ಒಟ್ಟಾರೆ ನನ್ನ ಕ್ಷೇತ್ರ ಇಷ್ಟು ಭೌಗೋಳಿಕವಾಗಿ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ನಮಗೆ ಮುಖ್ಯವಾಗಿ ರಸ್ತೆಗಳು ಬಹಳಷ್ಟು ಹಾಳಾಗಿದೆ. ಭೌಗೋಳಿಕವಾಗಿ 6.50 lakh acres ಇರುವ ಕ್ಷೇತ್ರ ಇದಾಗಿದೆ. ರಾಜ್ಯದಲ್ಲಿನ 3 ಕ್ಷೇತ್ರಗಳ ವಿಸ್ತಾರದ ಪೈಕಿ ಹನೂರು ಕೂಡ ಒಂದಾಗಿದೆ ಎಂಬ ಅಂಕಿಅಂಶದ ಮಾಹಿತಿ ಜೊತೆ ಅಷ್ಟು ಕ್ಷೇತ್ರಗಳು ವಿಸ್ತೀರ್ಣದ ಅಳತೆಯನ್ನು ವಿವರಿಸಿದ ಮಂಜುನಾಥ್, 6.50 lakh acres ಹನೂರಿಗೂ ಒಂದೇ ಅನುದಾನ, 1 lakh acres ಕ್ಷೇತ್ರಕ್ಕೂ ಅಷ್ಟೇ ಅನುದಾನ ಕೊಟ್ಟರೆ ಕ್ಷೇತ್ರ ಅಭಿವೃದ್ಧಿಯಾಗಲಿಕ್ಕೆ ಇನ್ನೆಷ್ಟು ದಶಕ ಬೇಕಾದೀತು ಎಂಬ ಕಳಕಳಿ ಇಟ್ಟುಕೊಂಡು ಮಂಜುನಾಥ್ ಹೆಚ್ಚಿನ ಅನುದಾನಕ್ಕೆ ನ್ಯಾಯೋಚಿತ ಬೇಡಿಕೆ ಇರಿಸಿದ್ದಾರೆ. ಅದೇ ರೀತಿ ಸಾರಿಗೆಗೂ ಅಷ್ಟೇ. ಇವತ್ತು ನಮ್ಮ ಗುಡ್ಡಗಾಡು ಪ್ರದೇಶದಲ್ಲಿ ಒಟ್ಟು ನಮ್ಮ ದಾಖಲೆ ಗ್ರಾಮಗಳು 280 ಇದ್ದಾವೆ, ಆಡಿಗಳು 88 ಇದ್ದಾವೆ. ಇವು ಎಲ್ಲ 212,014,000 ಮತದಾರರು ಎಲ್ಲ ಕಡೆನೂ ಇಲ್ಲಿ ಸ್ಪ್ರೆಡ್ ಓವರ್ ಆಗಿದ್ದಾರೆ. ನಾವು ಅದಕ್ಕೆ ಅವರಿಗೆ ಒದಗಿಸುವಂಥ ಒಂದು ಮೂಲಭೂತ ಸೌಕರ್ಯನ ಭಾಳಷ್ಟು ಸಮಸ್ಯೆ ಆಗ್ತಿದೆ. ಆದ ಕಾರಣ ನಾನು ಸರ್ಕಾರಕ್ಕೆ ಗಮನ ಸೆಳೆಯುವಂಥದ್ದು, ಇಷ್ಟೊಂದು ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರಕ್ಕೆ ನೀವು ಕೇವಲ ಒಂದು ಕ್ಷೇತ್ರಕ್ಕೆ ಮತದಾರ ಕ್ಷೇತ್ರ ಕೊಟ್ಟಷ್ಟು ನಮಗೆ ಕೊಟ್ಟಾಗ ಅದು ಅಭಿವೃದ್ಧಿ ಆಗಲಿಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಒಂದು ಪಾಯಿಂಟು. ಜೊತೆಗೆ ಇವತ್ತು ಅದೇ ರೀತಿ ನೀರಾವರಿಗೂ ಸಮಸ್ಯೆ ಆಗುತ್ತೆ. ಮತ್ತು ಇವತ್ತೇನು ಎಜುಕೇಷನ್ ಬಗ್ಗೆ, ಇವತ್ತು ಮಕ್ಕಳು ಇವತ್ತೇನು ವಿದ್ಯಾಭ್ಯಾಸಕ್ಕೆ ಒಂದು ಕಡೆಯಿಂದ ಒಂದು ಕಡೆ ಬರ್ತಕ್ಕಂಥದ್ದು ಎಲ್ಲದಕ್ಕೂ ಇದರದೇ ಆದ ನಮಗೆ ಭಾಳಷ್ಟು ಸಮಸ್ಯೆ ಆಗ್ತಿದೆ ಅಧ್ಯಕ್ಷರೇ. ಈ ಒಂದು ನಿಟ್ಟಿನಲ್ಲಿ ಇವತ್ತು ನಾನು ಒಂದು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ವಿಚಾರ, ಇಷ್ಟು ದೊಡ್ಡ ಒಂದು ಕ್ಷೇತ್ರ ಇರೋದರಿಂದ, ಜೊತೆಗೆ ನಮ್ಮ ಅರಣ್ಯ ಪ್ರದೇಶ ಬೈಫಕೇಟ್ ಮಾಡಿದ್ರೆ 1,72,942 hectares ಇದೆ, ಅಂದರೆ 4,32,000 acres ಬರುತ್ತೆ ಅಧ್ಯಕ್ಷರೇ. ಫಲಿತಾಂಶ ಏನೇ ಬರಲಿ, ಆದರೆ ಮಂಜುನಾಥ್ ಮೊದಲ ಸಾರಿಯೇ ಪ್ರಬುದ್ಧರಾಗಿ ಮಾತನಾಡಿ ಹನೂರು ಕ್ಷೇತ್ರದ ಜನರ ಯೋಗ್ಯ ಪ್ರತಿನಿಧಿ ಎಂದು ಸಾಬೀತುಪಡಿಸಿದ್ದಾರೆ.